हेलो फ्रेंड्स, वेलकम टू लाइफ ईजी। इवतना मत ईजी रेसीपी सब्बक्की अंतकूडले नेनेसिट्टु अदन्न पायस माडोष्टोत्तिगे सुमार टाइम हिडियुत्ते अंत सुमार जन एष्टो जन माडलिक्के होगल। हागे सुमार जनक्के एनंद्रे सब्बक्की पायस अंद्रे स्वल्प अंटंट आगुत्ते, गंजी आगुत्ते अंत हेळ्तारे। इवत्तु तुंब सुलभवागि सब्बक्कियन्न नेनेसदे हागे अंटागदे ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ಒಂದು ಈಸಿಯಾದ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡ್ಕೊಂಬರೋಣ, ಬನ್ನಿ. ಸಬ್ಬಕ್ಕಿ ಪಾಯಸಕ್ಕೆ ಸುಮಾರು ಅರ್ಧ ಲೀಟ್ರಷ್ಟು ಹಾಲನ್ನು ಮೊದಲು ಕಾಯಿಸಿ ರೆಡಿ ಮಾಡಿಟ್ಕೊಳ್ಳೋಣ. ಇದಾದ ನಂತರ ಇನ್ನೊಂದು ಕಡೆ ಪಾತ್ರೆಯಲ್ಲಿ ಸ್ವಲ್ಪ ಅಗಲವಾಗಿರುವಂಥ ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ಆಗಿರಬೇಕು. 2 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ, ಅದರಲ್ಲಿ 1/2 ಕಪ್ಪಷ್ಟು ಸಬ್ಬಕ್ಕಿ ಹಾಕೋಣ. ಇದು ನೈಲಾನ್ ಸಬ್ಬಕ್ಕಿ ಅಂತ ಹೇಳ್ತಾರೆ, ಸಣ್ಣಗಿರೋಂಥ ಸಬ್ಬಕ್ಕಿ. ಇದರಿಂದ ಪಾಯಸ ತುಂಬ ಚೆನ್ನಾಗಿರುತ್ತೆ ಆಗುತ್ತೆ. ದಪ್ಪ ಸಬ್ಬಕ್ಕಿಯಿಂದನೂ ಮಾಡ್ಬೋದು, ಆದರೆ ಈ ರೀತಿ ಸಬ್ಬಕ್ಕಿ ನಮಗೆ ತುಂಬ ಚೆನ್ನಾಗಿ ಬಾಯ್ಗೆ ಸಿಗ್ತಿರುತ್ತೆ. ತುಂಬ ದಪ್ಪ ಆದರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರದ ಸಬ್ಬಕ್ಕಿಯಿಂದ ಪಾಯಸ ತುಂಬ ಚೆನ್ನಾಗಾಗುತ್ತೆ. ತುಪ್ಪ ಹಾಕಿದ ನಂತರ ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರ್ಕೋತಾ ಇದ್ದೀನಿ. ಬಾಣಲಿ ಸ್ವಲ್ಪ ಅಗಲವಾಗಿರೋದಾದರೆ ನಮಗೆ ಹುರಿಲಿಕ್ಕೆ ಈಸಿ ಆಗುತ್ತೆ, ಹಾಗೆ ಕಂಟಿನ್ಯೂಸ್ ಆಗಿ ಇದನ್ನು ಕೈಯಾಡಿಸ್ತಿರಬೇಕು. ಸ್ವಲ್ಪ ಬಿಸಿ ಆದ ಕೂಡಲೇ ಇದೆಲ್ಲ ಪಾಪ್ ಆಗೋಕ್ಕೆ ಶುರುವಾಗುತ್ತೆ, ಅಂದರೆ ಪಾಪ್ಕಾರ್ನ್ ಹೇಗೆ ಸಿಡಿಯತ್ತಲ್ಲ ಹಾಗೆ ಸಿಡಿಯೋಕ್ಕೆ ಶುರುವಾಗುತ್ತೆ, ಎಲ್ಲನೂ ಅರಳ ರೀತಿಯಲ್ಲಿ ಅರಳುತ್ತೆ. ಸಣ್ಣ ಊರಿನಲ್ಲೇ ಮಾಡ್ತಾ ನೀವು ಅಬ್ಸರ್ವ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಎಲ್ಲ ಈ ರೀತಿ ಏನು ಪಾಪ್ ಆಗ್ತಾ ಹೋಗುತ್ತೆ. ಸೊ ತುಪ್ಪ ಇದಕ್ಕೆ ಜಾಸ್ತಿ ಹಿಡಿಸಲ್ಲ, ಹಾಗೆ ಸಮಯ ಕೂಡ ಜಾಸ್ತಿ ಹಿಡಿಸಲ್ಲ. ಕೆಲವೇ ನಿಮಿಷಗಳಲ್ಲಿ, ವಿತಿನ್ 5 to 10 ಮಿನಿಟ್ಸಲ್ಲಿ ನಾವು ಈ ಸಬ್ಬಕ್ಕಿ ಪಾಯಸ ಮಾಡ್ಕೋಬೋದು. ಎಲ್ಲ ಹುರಿದಿದ್ದಾಗಿದೆ, ಸಣ್ಣ ಉರಿ ಇಟ್ಕೊಂಡೆ ನಾನು ಇದನ್ನು ಹುರಿತಾ ಇದ್ದೀನಿ. ದಿಢೀರಾಗಿ ನಾವೇನಾದರೂ ಪಾಯಸ ಮಾಡಬೇಕು ಅಂತಂದರೂ ಖಂಡಿತ ನೀವು ಇದನ್ನು ಉಪಯೋಗಿಸ್ಕೋಬೋದು. ಹಾಗೆ ಸಬ್ಬಕ್ಕಿ ಎಲ್ಲರಿಗೂ ಗೊತ್ತಿರೋ ಹಾಗೆ ತಂಪು, ತುಂಬ ಹೀಟಾದ ಕೂಡ ಸಬ್ಬಕ್ಕಿ ಪಾಯಸನ ತಿನ್ಬೋದು. ನಾವು ಮೊದಲು ಹಾಕಿದಾಗ ಸಬ್ಬಕ್ಕಿ ಈ ರೀತಿ ಇತ್ತು, ಇವಾಗ ಹುರಿದ ಮೇಲೆ ಹೇಗಾಗಿದೆ ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಅರಳಿ ಇಷ್ಟು ದಪ್ಪ ಆಗಿದೆ. ಕೇವಲ 1/2 ಕಪ್ಪಷ್ಟು ಸಬ್ಬಕ್ಕಿಯಿಂದ ಮನೆ ಮಂದಿಗೆ ಎಲ್ಲರಿಗೂ ಪಾಯಸ ಬಡಿಸೋ ಅಷ್ಟು ನಾವು ಮಾಡ್ಕೋಬೋದು. 1/2 ಲೀಟ್ರಷ್ಟು ಹಾಲು, 1/2 ಕಪ್ಪಷ್ಟು ಸಬ್ಬಕ್ಕಿ ಸಾಕಾಗುತ್ತೆ. ಹುರ್ಕೊಂಡಾಗಿದೆ, ಇದಕ್ಕೆ ಮೊದಲು ನಾವು 1/2 ಕಪ್ಪಷ್ಟು ನೀರು ಹಾಕಿ 1 ಕುದಿ ನಾವು ಇದನ್ನು ಬೇಯಿಸ್ಕೋಬೇಕು. ಅಂದರೆ ನಾವೀಗಾಗಲೇ ಹರಳಾಗಿ ನಾವು ಹುರ್ಕೊಂಡಿದ್ದೀವಿ, ಸ್ವಲ್ಪ ನೀರು ಹಾಕಿದಾಗ ಇದು ಮತ್ತೆ ಇದು ಸ್ವಲ್ಪ ಸಾಫ್ಟ್ ಆಗುತ್ತೆ. ನಂತರ ನಾವು ಇದಕ್ಕೆ ಹಾಲು, ಸಕ್ಕರೆ ಏನು ಬೇಕಿದ್ರೆ ಹಾಕೋಬೋದು. ಇದು 1 ಕುದಿ ಬಂದುಬಿಡಲಿ, ನಂತರ ನಾವು ಕಾಯಿಸಿಟ್ಟಿರುವಂಥ ಹಾಲನ್ನು ಹಾಕೋಣ. ಇದು ಕುದೀತಾ ಇರಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು, ಸ್ವಲ್ಪ ಇದು ಟ್ರಾನ್ಸ್ಪರೆಂಟ್ ಆದಾಗೆ ಕಾಣಿಸುತ್ತೆ, ಅಂದರೆ ಇದು ಬೆಂದಿದೆ ಅಂತ ಅರ್ಥ. ಸೊ ಇಷ್ಟು ನಾವು ಬೇಯಿಸ್ಕೊಂಡ್ಮೇಲೆ ತುಂಬ ಹೊತ್ತು ಬೇಯಿಸೋಂಥ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಸಬ್ಬಕ್ಕಿನೂ ಹುರಿದು ಬೇಯಿಸ್ಕೊಂಡಾಗಿದೆ, ಹಾಗೆ ಹಾಲು ಕೂಡ ನಾವು ಕಾಯಿಸಿಟ್ಕೊಂಡಿದ್ದೀವಿ. ಇದೆರಡನ್ನು ಹೊಂದ್ಕೊಳ್ಳೋವರೆಗೂ ಮಾತ್ರ ಇನ್ನೊಂದು ಕುದಿ ಕೂತ್ಕೋಬೇಕು. ತುಂಬ ಸಮಯ ಹಿಡಿಸಲ್ಲ ಡಿಯರ್ ಫ್ರೆಂಡ್ಸ್, ತುಂಬ ಬೇಗನೆ ಇದನ್ನು ಮಾಡ್ಕೋಬೋದು. ಹಾಲು ಹಾಕಿದ್ದೀನಿ, ಕನ್ಸಿಸ್ಟೆನ್ಸಿ ನಮಗೆ ಈ ರೀತಿ ಆದರೆ ಸಾಕು. ಮತ್ತು ನಮಗಿದು ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ, ಹಾಗಾಗಿ ಸ್ವಲ್ಪ ನಾವು ತೆಳುವಾಗೆ ಮಾಡಿಕೊಂಡ್ರೆ ಬೆಟರ್ ಇರುತ್ತೆ. ಬಿಸಿ ಇರುವಾಗ ನಮಗೆ ತೆಳುವ ಅನ್ಸಿದ್ರು ಆರದ ಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ನಮಗೆ ಎಲೆ ಮೇಲೆಲ್ಲ ಬಡಿಸುವಾಗ ಹೇಗಿರುತ್ತೋ ಆ ರೀತಿ ಇರುತ್ತೆ. ರುಚಿಗೆ ಬೇಕಾಗುವಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ, ಸುಮಾರು 1 ಕಪ್ಪಷ್ಟು ಸಕ್ಕರೆ ಬೇಕಾಗುತ್ತೆ. ಯಾವ ಕಪ್ಪಲ್ಲಿ ನಾವು ಸಬ್ಬಕ್ಕಿ ಅಳತೆ ಮಾಡಿ ಹಾಕ್ಕೊಂಡಿದ್ವಿ ಅದೇ ಕಪ್ಪಲ್ಲಿ 2 ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆ ಇದು ಕೇಸರಿ, ಕುಂಕುಮ ಕೇಸರಿ ಅಂತಾರೆ. ಕೇಸರಿ ದಳಗಳನ್ನು ಹಾಕೋದ್ರಿಂದ ಬಣ್ಣನೂ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಇದ್ರದ್ದೇ ಒಂದು ಘಮ ಇರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಕ್ಸ್ಪೆನ್ಸಿವ್, ಸ್ವಲ್ಪ ಕಾಸ್ಟ್ಲಿ, ಇದು ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಕೇಸರಿ ಪುಡಿ ಹಾಕ್ಕೋಬೋದು. ಇದೆರಡೂ ಬೇಡ ಅನಿಸಿದ್ರೆ ಪ್ಲೈನಾಗಿ ಹೀಗೆ ಮಾಡ್ಕೋಬೋದು. ನಾವು ಇದನ್ನು ಹಾಕ್ತಿರೋದು ಒಂದು ಬಣ್ಣಕ್ಕೆ ಮತ್ತೊಂದು ಫ್ಲೇವರ್ಗೆ. ಇದಿಲ್ಲ ಅಂತಂದರೆ ಏಲಕ್ಕಿ ಪುಡಿನೇ ನಾವು ಪೌಡ್ರ್ ಮಾಡಿ ಕೂಡ ಹಾಕ್ಕೋಬೋದು. ಇದು ಕೂಡ ಇನ್ನೊಂದು ಕುದಿ ಬರಬೇಕು, ಅಂದರೆ ಸಕ್ಕರೆ ನಾವು ಇವಾಗಷ್ಟೇ ಹಾಕಿದ್ದೀವಿ, ಸಕ್ಕರೆ ಕರಗೋವರೆಗೂ ಮಾತ್ರ ಇದನ್ನು ಕುಚ್ಕೋಬೇಕು. ಇದೆಲ್ಲ ನಾವು ಮಾಡುವಾಗ ಆದಷ್ಟು ಫ್ಲೇಮ್ನ ಕಡಿಮೆ ಇಟ್ಕೊಂಡೇ ಮಾಡ್ಕೋಬೇಕು. ಕೊನೆಯಲ್ಲಿ 4-5 ಏಲಕ್ಕಿನ ಕೂಡ ಪೌಡರ್ ಮಾಡಿ ಹಾಕಿದ್ದೀನಿ, ಇದಾಗಿದೆ. ಇದನ್ನು ಪಕ್ಕದಲ್ಲಿಟ್ಟು ತುಪ್ಪದಲ್ಲಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರಿದ್ಬಿಟ್ಟು ಹಾಕಿದ್ರೆ ಆಯಿತು. ನೀವೇ ನೋಡ್ತಾ ಇದ್ರಾಗೆ ಎಷ್ಟು ಬೇಗ ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಸಬ್ಬಕ್ಕಿ ಹುರಿದು ಇಮ್ಮಿಡಿಯೇಟಾಗಿ ವಿತಿನ್ 10 ಮಿನಿಟ್ಸಲ್ಲಿ ಸಬ್ಬಕ್ಕಿ ಖೀರನ್ನು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಬಿಸಿ ಇರುವಾಗ, ತಣ್ಣಗಿರುವಾಗ ಹೇಗೆ ಬೇಕಿದ್ರೆ ತಿನ್ಬೋದು. ದ್ರಾಕ್ಷಿ, ಗೋಡಂಬಿ ಹಾಗೆ ಸ್ವಲ್ಪ ಬಾದಾಮಿನ ಕೂಡ ಕಟ್ ಮಾಡಿ ಇದರಲ್ಲಿ ಹಾಕಿದ್ದೀನಿ. ಇದೆಲ್ಲ ಹುರಿದಿರೋದ್ರ ಮೇಲೆ ಹಾಕಿ ಸ್ವಲ್ಪ ಹೊತ್ತಿದ್ದನ್ನು ಮುಚ್ಚಿಟ್ಬೇಡ, ಸ್ವಲ್ಪ ಇದೆಲ್ಲ ಹರಳೋವರೆಗೂ ಒಂದು 10 ನಿಮಿಷ ಬಿಟ್ಟು ನಂತರ ನಾವು ಇದನ್ನು ಸರ್ವ್ ಮಾಡ್ಬೋದು. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಇದ್ರ ಜೊತೆಗೆ ಸ್ವಲ್ಪ ಮಾವಿನ ಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡು ಕೂಡ ತಣ್ಣಗಿರುವಾಗ ಹಾಕ್ಕೊಂಡು ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ಪೂನಲ್ಲಿ ಮಕ್ಕಳಿಗೆ ಹೀಗೆ ಸಬ್ಬಕ್ಕಿ ಜೊತೆಗೆ ಅಲ್ಲಲ್ಲಿ ಹಣ್ಣುಗಳು ಕೂಡ ಸಿಗ್ತಿರುತ್ತೆ. ಬಾಳೆಹಣ್ಣು ಹಾಕ್ಕೋಬೋದು, ಮಾವಿನ ಹಣ್ಣು ಹಾಕ್ಕೋಬೋದು, ಯಾವುದನ್ನು ಬೇಕಾದ್ರೆ ಹಾಕ್ಕೊಂಡು ನಾವು ಇದನ್ನು ಸರ್ವ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ, ತುಂಬ ಸುಲಭವಾಗಿದೆ. ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರು ಯಾರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ಈ ವಿಡಿಯೋ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ, ಮತ್ತು ಸಿಗ್ತೀನಿ ನಾಳೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.